ನಾನೇ ನಿನ್ನ ಮನೆ ಬಾಗಿಲಿಗೆ ಬಂದೆಪ್ಪ. ಏನ್ ಮಾಡೋದು, ಬರ್ಲೇಬೇಕಲ್ಲ. ಅನ್ನ ತಿಂದು ಮನೆಗೆ ಜಂತಿ ಎಣಿಸೋರ್ಗೆ ಏನ್ ಹೇಳ್ತಾರೆ ಹೇಳು? ನಮ ಖರಾಮ್. ನನ್ನ ಮನೆ ಅನ್ನ ತಿಂದು ನನ್ನ ಮನೆ ಜಂತಿನೇ ಎಣಿಸ್ಬಿಟ್ಟೆ ಅಲ್ಲ. ರೈ, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ಸೂರ್ಯ ಬಿಂದಿರ ಮುಗಿಸ್ಬೇಕು ಅಂತ ಆ ಹೋಟ್ಲ್ ರೂಮ್ ಹತ್ರ ಹೋದಾಗ ಆ ರೂಮಲ್ಲಿ ಬೇರೆ ಯಾರೋ ಇದ್ರು, ಅವ್ರಿಗೆ ಅಂತ ತಿಳ್ಕೊಂಡು ಕೊಲೆ ಮಾಡ್ಬಿಟ್ಟೆ. ಕೊಲೆನೂ ಮಾಡ್ಬಿಟ್ಟೆ. ಈಗ ಅವ್ರು ಬದುಕಿದ್ದಾರೆ ಅಂತಾನು ಹೇಳ್ಬಿಟ್ಟೆ. ಸೂರ್ಯ ಅಣ್ಣನಿಗೆ ಮಾತ್ರ ಈ ವಿಷಯ ಹೇಳ್ದೆ. ಹಾ, ನಾಳೆ ಪಾಟೀಲ್ಗೂ ಹೇಳ್ಬಿಡ್ತೀಯ ನಿನ್ ತಂಗಿನ ಕೊಲೆ ಮಾಡೋದಕ್ಕೆ ರೈ ನನಗೆ ದುಡ್ಡು ಕೊಟ್ರು ಅಂತ. ಹೇಳಲ್ಲ ರೈ, ಹೇಳಾಗಿದ್ರೆ ಇಷ್ಟ ಕೇಳ್ತಿರ್ಲಿಲ್ವಾ? ಇಲ್ಲ, ಖಂಡಿತ ನೀನ್ ಹೇಳೋದೇ ಇಲ್ಲ. ಯಾಕಂದ್ರೆ ನೀನು ಬದುಕಿದ್ರೆ ತಾನೆ. ಸಾಗವನ್ನ ನಾನ್ ನಿಮ್ ತಮ್ಮನ್ ಸಾಯಿಸಿ ಉಳಿಸಿದ್ಗೆ ಅವನಿಗೆ ಮೋಸ ಮಾಡ್ದೆ ಅಂತ ಆ ಸತ್ಯ ಕಳ್ಸಿರೋ ರೌಡಿಗಳಿವ್ರು. ಅಗ್ನಿ, ನಿಮ್ ತಮ್ಮನ್ನ ನಾನು ಉಳಿಸಿದ್ರು, ಆ ಸತ್ಯ ಇದ್ರೆ ಉಳಿಸಲ್ಲ. ನಿಮ್ ತಮ್ಮನ ಬಗ್ಗೆ ಎಚ್ಚರವಾಗಿರಿ. ಆ ಸತ್ಯ ಇದ್ರೆ ಒಳ್ಳೆಯವನಲ್ಲ. ಅಗ್ನಿ, ನಿಮ್ಮ ಒಳ್ಳೇದು ಕೇಳ್ತಾ ಇದ್ದೀನಿ. ನಿಮ್ಮ ಒಳ್ಳೇದು ಕೇಳ್ತಾ ಇದ್ದೀನಿ. ನಿಮ್ ತಮ್ಮನ್ ಕರ್ಕೊಂಡು ದಯವಿಟ್ಟು ಊರ್ಗ್ ಹೊರಟೋಗ್ಬಿಡಿ ಪ್ಲೀಸ್. ಊರ್ಗ್ ಹೊರಟೋಗ್ಬಿಡಿ. ಅಗ್ನಿ. ಓ, ಸೂರ್ಯನಣ್ಣ? ಹೌದು, ನಾನೇ. ಸತ್ಯಜಿತ್ ರೇ ಅವರೇ, ನಾನು ನಿಮ್ ಶತ್ರು ಅಲ್ಲ. ನಮಗೂ ನಿಮಗೂ ಯಾವ ಶತ್ರುತಾನೂ ಇಲ್ಲ. ನನ್ನ ತಮ್ಮನೂ ನಿಮ್ಗೆ ಏನು ಅನ್ಯಾಯನೂ ಮಾಡಿಲ್ಲ. ಆದ್ರೂ ಯಾಕೆ ಅವನ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ? ಬೇಡಿ, ಅವನ ಪ್ರಾಣಕ್ಕೆ ಅಪಾಯ ಮಾಡಬೇಡಿ. ಅವನೇ ನನ್ನ ಪ್ರಾಣ, ಅವನೇ ನನ್ನ ಸರ್ವಸ್ವ. ದಯವಿಟ್ಟು ಅವನ ಜೀವ ಜೊತೆ ಆಟ ಆಡಬೇಡಿ. ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಆ ಹುಡುಗಿನ ಪ್ರೀತಿಸ್ಬಿಟ್ಟ ಅಂತ ತಾನು ನಿಮ್ ಕೋಪ. ಏನೋ ತಿಳಿದು ಪ್ರೀತಿಸ್ಬಿಟ್ಟು ತಪ್ಪು ಮಾಡ್ಬಿಟ್ಟ. ನನಗೆ ನನ್ನ ತಮ್ಮನಿಂದ ಆ ಹುಡುಗಿ ಮುಖ್ಯ ಅಲ್ಲ. ನನ್ನ ತಮ್ಮ ಆ ಹುಡುಗಿನ ಮದುವೆ ಮಾಡ್ಕೊಳ್ಳೋದು ಬೇಡ. ಇವತ್ತೇ ಆ ಮದುವೆ ನಿಲ್ಲಿಸ್ಬಿಡ್ತೀನಿ. ನೀವು ನಿಮ್ಮ ಮಗನಿಗೆ ಆ ಹುಡುಗಿನ ಮದುವೆ ಮಾಡ್ಕೊಂಡು ನಿಮ್ಮ ಮನೆ ಸೊಸೆ ಮಾಡ್ಕೊಳ್ಳಿ. ನಾನು ನನ್ನ ತಮ್ಮನ ಕರ್ಕೊಂಡು ಊರು ಬಿಟ್ಟೆ ಹೊಟ್ಟೋಗ್. ಸಂತೋಷ ತಾನೆ? ಏಯ್, ಇದನ್ನೆಲ್ಲ ನನ್ನ ಹತ್ರ ಯಾಕೆ ಹೇಳ್ತಾ ಇದ್ದೀನಿ? ನಿನ್ನ ತಮ್ಮನ್ನ ಪ್ರೀತಿಸ್ತಿದ್ದಾಳಲ್ಲ ಆ ಹುಡುಗಿ, ಅವಳ ಅಣ್ಣನ ಹತ್ರ ಹೋಗೇಳು. ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಸಂಬಂಧ ಇದೆ. ನನ್ನ ತಮ್ಮನ್ನ ಕೊಲೆ ಮಾಡೋದಕ್ಕೆ ಸಂಚು ನಡೆಸ್ತಾ ಇರೋದ್ರಿಂದ ಸಂಬಂಧ ಇದೆ.
ನೀವು ಮಾಡ್ತಾ ಇರೋ ಪ್ಲಾನ್ ಎಲ್ಲ ಕೋಟೆ ನಾರಾಯಣ ನನಗೆ ಹೇಳಿದ್ದಾನೆ, ಎಲ್ಲ ಹೇಳಿದ್ದಾನೆ. ಸತ್ಯಜಿತ್ ರೈ, ನೀವೆಲ್ಲರೂ ಸೇರಿ ನಾಟಕ ಆಡ್ತಾ ಇದ್ದೀರಾ. ಎಲ್ಲರೂ ಸತ್ ಮೇಲೆ ಸಮಾಧಿ ಮಾಡ್ತಾರೆ. ಒಂದು ವೇಳೆ ನನ್ನ ತಮ್ಮ ಸೂರ್ಯನ್ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮನ್ನೆಲ್ಲ ಜೀವಂತವಾಗಿ ಸಮಾಧಿ ಮಾಡ್ಬಿಡ್ತೀನಿ.